ಈ ಸುಂದರವಾದ ರಮ್ಯವಾದ ಸಮಯಕ್ಕಾಗಿ ಕರ್ತನಿಗೆ ಮಹಿಮೆ ಉಂಟಾಗಲಿ. ಕರ್ತನೂ ಸರ್ವಶಕ್ತನೂ ಆಗಿರುವಂಥ ದೇವರು ನಮ್ಮನ್ನು ಅದ್ಭುತವಾಗಿ ಅತಿಶಯವಾಗಿ ತನ್ನ ಕೃಪೆಯಿಂದ ನಡೆಸಿಕೊಂಡು ಬಂದನು. ಆ ದೇವಾದಿ ದೇವನಿಗೆ ನಾವು ಈ ಸುಂದರವಾದ ಸಮಯದಲ್ಲಿ ಹಾಡುಗಳನ್ನು ಹಾಡುತ್ತಾ ಆತನ ನಾಮವನ್ನು ಕೀರ್ತಿಸೋಣ. ಯಾಕೆ ಅಂದರೆ ಆತನು ಇದುವರೆಗೂ ನಮ್ಮನ್ನು ಜೀವಂತವಾಗಿಟ್ಟಿದ್ದಾರೆ, ಇದುವರೆಗೂ ನಮ್ಮ ರಕ್ಷಕನಾಗಿ ನಮ್ಮನ್ನು ಕಾಪಾಡಿದ್ದಾರೆ. ನಮ್ಮನ್ನು ಎಲ್ಲ ಇಕ್ಕಟ್ಟಿನಿಂದ, ಎಲ್ಲ ಒಂದು ಶೋಧನೆಗಳಿಂದ ನಮ್ಮನ್ನು ಬಿಡಿಸಿಕೊಂಡು ಬಂದಂಥ ದೇವರು. ನಾವು ಕಣ್ಣೀರಿನ ಹಾದಿಯಲ್ಲಿ ನಡೆಯುವಾಗ, ದುಃಖದ ಸಮಯದಲ್ಲಿರುವಾಗ ನಮ್ಮನ್ನು ಸಂತೈಸುತ್ತಾ, ನಮ್ಮನ್ನು ಪೋಷಿಸುತ್ತಾ, ನಮ್ಮನ್ನು ಉತ್ತಮವಾದ ಸ್ಥಳದಲ್ಲಿ ಆತನು ಭದ್ರವಾದ ಕೋಟೆಯಾಗಿದ್ದು ನಮ್ಮನ್ನು ನಡೆಸುತ್ತಾ ಬಂದಂಥ ದೇವಾದಿ ದೇವನಿಗೆ ಕೃತಜ್ಞತೆ ಸಲ್ಲಿಸೋಣವೇ. ಈ ಸುಂದರವಾದ ಸಮಯದಲ್ಲಿ ಈ ಹಾಡನ್ನು ಹಾಡಿ ನಾವೆಲ್ಲರೂ ಪೂರ್ಣ ಮನಸ್ಸಿನಿಂದ ನಮ್ಮ ದೇವರ ಪ್ರೀತಿಯನ್ನು ಕೀರ್ತಿಸೋಣ, ಆತನನ್ನು ಘನಪಡಿಸೋಣ. ಸ್ತುತಿ ಘನ ಮಾನ ಮಹಿಮೆ ಯೇಸು ರಾಜನಿಗೆ ನನ್ನ ಹೃದಯದ ದೀಪಗೆ ಎನ್ನುವಂಥ ಹಾಡು. ಯಾಕೆಂದರೆ ನಮ್ಮ ಹೃದಯದಲ್ಲಿ ಬೆಳಕು ತಂದಂಥ ದೇವರು, ನಮ್ಮ ಹೃದಯದಲ್ಲಿ ಬೆಳಕನ್ನು ಚೆಲ್ಲಿದಂಥ ದೇವರು, ನಮ್ಮ ಜೀವನದಲ್ಲಿ ಪ್ರಕಾಶವನ್ನು ಉಂಟು ಮಾಡಿದಂಥ ದೇವರು, ನಮ್ಮನ್ನು ಎಲ್ಲ ಬಂಧನದಿಂದ ಬಿಡಿಸಿದ ದೇವಾದಿ ದೇವನಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತಾ ಆತನ ನಾಮವನ್ನು ಕೀರ್ತಿಸೋಣ. ಸ್ತೋತ್ರಪ್ಪ. ಸ್ತುತಿಗನ ಮಾನ ಮಹಿಮೆ ಯೇಸು ರಾಜನಿಗೆ ನನ್ನ ಹೃದಯದ ದೀಪಗೆ. ಹಲ್ಲೆಲೂಯಾ. ಸ್ತುತಿಗನ ಮಾನ ಮಹಿಮೆ ಯೇಸು ರಾಜನಿಗೆ ನನ್ನ ಹೃದಯದ ದೀಪಗೆ. ಸ್ತೋತ್ರ ಮೇಘ ಸ್ತಂಭವೇ, ಸ್ತೋತ್ರ ಅಗ್ನಿ ಸ್ತಂಭವೇ. ಹಲ್ಲೆಲೂಯಾ. ಸ್ತೋತ್ರ ಮೇಘ ಸ್ತಂಭವೇ. ಎಲ್ಲರೂ ಆಡುವ. ಸ್ತೋತ್ರ ಮೇಘ ಸ್ತಂಭವೇ. ಕೈಗಳದಟ್ಟುತ್ತಾ ವಂದನೆ ಹೇಳುವ. ಕರ್ತಾದಿ ಕರ್ತನೇ, ದೇವಾದಿ ದೇವನೇ, ನಿಮಗೆ ಘನತೆಯನ್ನು ಸಲ್ಲಿಸ್ತೇವೆ. ಹೌದಪ್ಪ, ನೀ ಮಾಡಿದ ಎಲ್ಲ ಉಪಕಾರವನ್ನು ನೆನೆಸಿ ನಿಮಗೆ ಕೃತಜ್ಞತೆಯನ್ನು ಸಲ್ಲಿಸ್ತೇವೆ. ಕೆರೂಬಿ ಮಧ್ಯದಲ್ಲಿ ವಾಸಿಸುವಾತನಿಗೆ ಸ್ತುತಿಗನ ಮಹಿಮೆ, ಸ್ತುತಿಗನ ಮಹಿಮೆ. ಇಬ್ಬರು ಮೂವರು ಸೇರಿ ಬರುವ ಸ್ಥಳದಲ್ಲಿ ಆತ್ಮವ ಸುರಿಸುವವರೇ. ಕೆರೂಬಿ ಮಧ್ಯದಲ್ಲಿ, ಕೆರೂಬಿ ಮಧ್ಯದಲ್ಲಿ ವಾಸಿಸುವಾತನಿಗೆ ಸ್ತುತಿಗನ ಮಹಿಮೆ, ಸ್ತುತಿಗನ ಮಹಿಮೆ. ಇಬ್ಬರು ಮೂವರು ಸೇರಿ ಬರುವ ಸ್ಥಳದಲ್ಲಿ ಆತ್ಮವ ಸುರಿಸುವವರೇ. ಸ್ತೋತ್ರ ಮೇಘ ಸ್ತಂಭವೇ, ಸ್ತೋತ್ರ ಅಗ್ನಿ ಸ್ತಂಭವೇ. ಆಮೇ ರಾಮೇ. ಸ್ತೋತ್ರ ಮೇಘ ಸ್ತಂಭವೇ, ಸ್ತೋತ್ರ ಅಗ್ನಿ ಸ್ತಂಭವೇ. ಸ್ತುತಿಗನ ಮಾನ ಮಹಿಮೆ ಯೇಸು ರಾಜನಿಗೆ ನನ್ನ ಹೃದಯದ ದೀಪಗೆ. ಹಲ್ಲೆಲೂಯಾ. ಸ್ತುತಿಗನ ಮಾನ ಮಹಿಮೆ ಯೇಸು ರಾಜನಿಗೆ ನನ್ನ ಹೃದಯದ ದೀಪಗೆ. ಹಾಡುವ. ಎಲ್ಲರೂ ಕರ್ತನನ್ನು ಮಹಿಮೆ ಪಡಿಸೋಣ. ಯಾಕೆಂದರೆ ಆತನು ಒಳ್ಳೆಯವನು. ನಮ್ಮ ಜೀವನದಲ್ಲಿ ಎಷ್ಟೋ ಅತಿಶಯವಾದ ಕಾರ್ಯಗಳನ್ನು ಮಾಡಿದಂತ ಯೇಸು ರಾಜ, ಯೇಸು ರಾಜನಿಗೆ ನಾವು ಹೃದಯಪೂರ್ವಕವಾಗಿ ಆತನಿಗೆ ಮಹಿಮೆಯನ್ನು ಸಲ್ಲಿಸೋಣ. ನಮ್ಮನ್ನು ಎಲ್ಲ ಇಕ್ಕಟ್ಟುಗಳಿಂದ, ಎಲ್ಲ ಬಂಧನದಿಂದ ಬಿಡಿಸಿದ ಕರ್ತಾದಿ ಕರ್ತನಿಗೆ, ದೇವಾದಿ ದೇವನಿಗೆ ಮಹಿಮೆಯನ್ನು ಸಲ್ಲಿಸುವ. ವಂದನೆಯಪ್ಪ. ಸ್ತೋತ್ರ. ಭೂಮಿಯನ್ನು ಯಾವ ಆಧಾರವಿಲ್ಲದೆ ತೂಗಿ ಹಾಕಿದವನೇ ಸ್ತುತಿಗನ ಮಹಿಮೆ, ಸ್ತುತಿಗನ ಮಹಿಮೆ. ಸಮುದ್ರದಲ್ಲಿ ನೀರು ಹೇಗೋ ಹಾಗೆ ಭೂಮಿಯಲ್ಲಿ ನಿಮ್ಮ ಪ್ರಸನ್ನತೆ ತುಂಬ
ಪ್ರಸನ್ನತೆ ತುಂಬಿ ಸ್ತೋತ್ರ ಮೇಘ ಸ್ತಂಭವೇ, ಸ್ತೋತ್ರ ಅಗ್ನಿ ಸ್ತಂಭವೇ, ಆಮೇಲೆ ಸ್ತೋತ್ರ ಮೇಘ ಸ್ತಂಭವೇ, ಸ್ತೋತ್ರ ಅಗ್ನಿ ಸ್ತಂಭವೇ. ಸ್ತುತಿ ಘನ ಮಾನ ಮಹಿಮೆ ಯೇಸು ರಾಜನಿಗೆ, ನನ್ನ ಹೃದಯದ ದೀಪಗೆ. ಹಲ್ಲೆಲೂಯಾ. ಸ್ತುತಿ ಘನ ಮಾನ ಮಹಿಮೆ ಯೇಸು ರಾಜನಿಗೆ, ನನ್ನ ಹೃದಯದ ದೀಪಗೆ. ಒಳ್ಳೆಯವನು, ನೀತಿಯ ರಾಜನೇ, ನೀನು ನಮ್ಮ ಜೀವನದಲ್ಲಿ ಸ್ವಸ್ಥತೆಯನ್ನುಂಟು ಮಾಡುವ ಕಿರಣವುಳ್ಳವನಾಗಿ ಮೂಡಿ ಬಂದಿದ್ದಕ್ಕಾಗಿ ನಿಮಗೆ ಮಹಿಮೆ ಅಪ್ಪ. ಅಪ್ಪ ಕರ್ತನೇ, ಯೇಸುವೇ, ನಿಮಗೆ ಸ್ತುತಿಸ್ತೇವೆ ರಾಜ, ನಿಮಗೆ ಕೊಂಡಾಡುತ್ತೇವೆ. ಈ ಜೀವಮಾನವೆಲ್ಲ ನಿಮ್ಮನ್ನ ಆರಾಧಿಸುತ್ತೇವೆ. ನೀನೇ ಆರಾಧನೆಗೆ ಯೋಗ್ಯನು, ನೀನೇ ಒಳ್ಳೆಯವನಪ್ಪ. ನಿಮ್ಮ ನಾಮದಲ್ಲಿ ಭಯ ಭಕ್ತಿ ಇಟ್ಟ ನನ್ನ ಧರ್ಮವೆಂಬ ಸೂರ್ಯ ನೀನಾದೆ, ನೀನಾದೆ. ಸ್ವಸ್ಥತೆಯನ್ನು ಉಂಟು ಮಾಡುವ ಕಿರಣವುಳ್ಳವನಾಗಿ ಮೂಡಿದೆ ನೀ. ನಿಮ್ಮ ನಾಮದಲ್ಲಿ ಭಯ ಭಕ್ತಿ ಇಟ್ಟ ಧರ್ಮವೆಂಬ ಸೂರ್ಯ ನೀನಾದೆ, ನೀನಾದೆ. ಸ್ವಸ್ಥತೆಯನ್ನು ಉಂಟು ಮಾಡುವ ಕಿರಣವುಳ್ಳವನಾಗಿ ಮೂಡಿದೆ ನೀ. ಸ್ತೋತ್ರ ಮೇಘ ಸ್ತಂಭವೇ, ಸ್ತೋತ್ರ ಅಗ್ನಿ ಸ್ತಂಭವೇ. ಸ್ತುತಿಸುವ ಸ್ತೋತ್ರ ಮೇಘ ಸ್ತಂಭವೇ, ಆಮೇಲೆ ಸ್ತೋತ್ರ ಅಗ್ನಿ ಸ್ತಂಭವೇ. ಸ್ತುತಿ ಘನ ಮಾನ ಮಹಿಮೆ ಯೇಸು ರಾಜನಿಗೆ, ನನ್ನ ಹೃದಯದ ದೀಪಗೆ. ಸ್ತುತಿ ಘನ ಮಾನ ಮಹಿಮೆ ಯೇಸು ರಾಜನಿಗೆ, ನನ್ನ ಹೃದಯದ ದೀಪಗೆ. ಹೃದಯದ ದೀಪವೇ, ಹೃದಯದ ದೀಪವೇ, ಹಲ್ಲೆಲೂಯಾ. ಹೃದಯದ ದೀಪವೇ, ಹೃದಯದ ದೀಪವೇ. ದಿನವೆಲ್ಲ ನಿಮ್ಮನ್ನೇ ಆರಾಧಿಸುವೆ ದೇವಾ, ಆರಾಧಿಸುವೆ ದೇವಾ, ಆರಾಧಿಸುವೆ ದೇವಾ, ಆರಾಧಿಸುವೆ ದೇವಾ, ಆರಾಧಿಸುವೆ ರಾಜ, ಆರಾಧಿಸುವೆ ಒಡೆಯ, ಆರಾಧಿಸುವೆ ರಾಜ, ಆರಾಧಿಸುವೆ ಒಡೆಯ, ಆರಾಧಿಸುವೆ ನಾಯಕ, ಆರಾಧಿಸುವೆ ರಾಜ, ಆರಾಧಿಸುವೆ ರಾಜ. ನಮ್ಮ ರಾಜನನ್ನ ನಾವು ಮನಸಾರೆ ಆತನನ್ನ ಘನಪಡಿಸೋಣ. ನಮ್ಮ ಕರ್ತನ ಸನ್ನಿಧಿಯಲ್ಲಿ ನಾವೆಲ್ಲರೂ ಮೊಣಕಾಲೂರುತ್ತಾ ನಮ್ಮ ದೇವಾದಿದೇವನ ಕಡೆಗೆ ನಮ್ಮ ಕೈಗಳನ್ನು ಎತ್ತುತ್ತಾ ಆತನಿಗೆ ಕೃತಜ್ಞತೆಯನ್ನು ಸಲ್ಲಿಸೋಣ. ಇದುವರೆಗೂ ನಮ್ಮನ್ನು ಕಾಪಾಡಿದ ದೇವರು, ಇದುವರೆಗೂ ನಮ್ಮನ್ನು ನಡೆಸಿದ ದೇವರ ಕಡೆಗೆ ನಮ್ಮ ಕೈಗಳು ಮಾತ್ರವಲ್ಲದೆ ನಮ್ಮ ಮನಸ್ಸನ್ನು ಎತ್ತಿ ಆತನಿಗೆ ಕೃತಜ್ಞತೆಯನ್ನು ಸಲ್ಲಿಸೋಣ. ನಾವೆಲ್ಲರೂ ಈ ಸುಂದರವಾದ ಸಮಯದಲ್ಲಿ ಎಲ್ಲರೂ ಮೊಣಕಾಲೂರೋಣ, ದೇವರನ್ನು ಘನಪಡಿಸೋಣ. ಒಳ್ಳೆಯ ದೇವರೇ, ನಿಮಗೆ ಕೃತಜ್ಞತೆ ಎಂಬುದಾಗಿ ಹೇಳುತ್ತಾ ಈ ಒಂದು ಸುಂದರವಾದ ಸಮಯದಲ್ಲಿ ದೇವರು ನಮ್ಮೆಲ್ಲರನ್ನ ಮುಟ್ಟಬೇಕು, ದೇವರ ಆತ್ಮನು ನಮ್ಮೆಲ್ಲರನ್ನ ಸ್ಪರ್ಶಿಸಬೇಕು. ಮತ್ತೊಂದು ಆವರ್ತಿ ತನ್ನ ಮಹಿಮೆಯ ಹಸ್ತವು ನಮ್ಮೆಲ್ಲರನ್ನ ಮುಟ್ಟಬೇಕು, ನಮ್ಮೆಲ್ಲರನ್ನ ಬಲಪಡಿಸಬೇಕೆಂಬುದಾಗಿ. ಹೌದು, ನಮ್ಮ ದುಃಖಗಳನ್ನು ನೀಗಿಸುವ ದೇವರು, ನಮ್ಮ ಕಣ್ಣೀರನ್ನು ಒರೆಸುವ ದೇವರು, ನಮ್ಮನ್ನು ಎಲ್ಲ ಒಂದು ಸಂಕಟದಿಂದ ಬಿಡಿಸಿಕೊಂಡಂಥ ದೇವರಿಗೆ ನಾವು ಕೃತಜ್ಞತೆ ಪೂರ್ವಕವಾಗಿ ಆತನಿಗೆ ಸ್ತೋತ್ರ ಮಾಡೋಣ. ಎಲ್ಲರೂ ದೇವರನ್ನು ಮಹಿಮೆ ಪಡಿಸೋಣ. ಕೈಗಳು ಮೇಲೆ ಕೆತ್ತೋಣ, ಸ್ತೋತ್ರ ಮಾಡೋಣ. ಹಲ್ಲೆಲೂಯಾ. ಸ್ತೋತ್ರ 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 ಸ್ತೋತ್ರ. ನಿನ್ನ ಸನ್ನಿಧಿಗೆ ಬರುವೆ, ನಿನ್ನ ಪಾದವ ಹಪ್ಪುವೆ, ಈ ಹೃದಯವ ಬಿಚ್ಚುವೆ,
ಎಲ್ಲ ದುಃಖ ವೇದನೆ ಹೇಳುವೆ. ನನ್ನ ದುಃಖವು ಆನಂದವಾಗಲು ನೀ ಬೇಕು ನನ್ನೇಸುವೆ. ನಮ್ಮ ದುಃಖವು ಆನಂದವಾಗಲು ರಾಜ ಬೇಕು ನನ್ನೇಸುವೆ. ಕೈಗಳ ಮೇಲೆ ಕೆತ್ತುವ. ಹಲ್ಲೇಲೂಯಾ ಹಲ್ಲೇಲೂಯಾ ಉನ್ನತನೇ. ಹಲ್ಲೇಲೂಯಾ ಆಮೆನ್. ಹಲ್ಲೇಲೂಯಾ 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 ಆಮೆನ್. ಹಲ್ಲೇಲೂಯಾ. ಅಪ್ಪ ತಂದೆಯೇ, ಈ ಸುಂದರವಾದ ಸಮಯವು ನಿನ್ನನ್ನು ಆರಾಧಿಸುವುದಕ್ಕೆ, ನಿಮ್ಮನ್ನು ಘನಪಡಿಸುವುದಕ್ಕೆ ನಮಗೆ ಕೊಟ್ಟಂತ ಈ ರಮ್ಯವಾದ ಸಮಯಕ್ಕಾಗಿ ಸ್ತೋತ್ರ. ಅಪ್ಪ, ನೀವು ನಮ್ಮನ್ನು ಇದುವರೆಗೂ ಜೀವಂತವಾಗಿ ಉಳಿಸಿದೆ. ನೀನು ಆಲ್ಫವು ಓಮೇಘವೂ ಆಗಿದ್ದು, ಆದಿಯು ಅಂತ್ಯವಾಗಿದ್ದು, ವರ್ತಮಾನ ಭವಿಷ್ಯತ್ ಕಾಲಗಳಲ್ಲಿ ನಮ್ಮನ್ನು ಎಲ್ಲ ಕಾಲಗಳಲ್ಲಿ ನಡೆಸುವ ದೇವಾದಿದೇವನು ನೀನಾಗಿದ್ದಕ್ಕಾಗಿ ನಿಮಗೆ ಸ್ತೋತ್ರಪ್ಪ. ಹೌದು, ಆತನಿಗೆ ಘನಪಡಿಸೋಣ. ಆಲ್ಫ ಓಮೇಘವು ಆದ ಸರ್ವಶಕ್ತನೇ, ನಿಮಗೆ ಅಸಾಧ್ಯವು ಒಂದು ಇಲ್ಲ ಒಡೆಯನೇ. ಆಲ್ಫ ಓಮೇಘ ಆದ ಸರ್ವಶಕ್ತನೇ, ನಿಮಗೆ ಅಸಾಧ್ಯವು ಒಂದು ಇಲ್ಲ ಒಡೆಯನೇ. ಸದಾ ನಿಮ್ಮ ಸನ್ನಿಧಿಯೇ ಕಾಯುತ್ತಿರುವೆ ರಾಜ, ಸದಾ ನಿಮ್ಮ ಸನ್ನಿಧಿಯೇ ಕಾಯುತ್ತಿರುವೆ ರಾಜ. ನಮ್ಮ ಬಲಗೈ ಹಿಡಿದು ನಡೆಸೆನ್ನ ಯೇಸುವೆ, ನಮ್ಮ ಬಲಗೈ ಹಿಡಿದು ನಡೆಸೆನ್ನ ಯೇಸಯ್ಯ. ನಿನ್ನ ಸನ್ನಿಧಿಗೆ ಬರುವೆ ಆರಾಧನೆಯ ನಾಯಕನೇ, ನಿನ್ನ ಸನ್ನಿಧಿ ಸೇರುವೆ, ನಿನ್ನ ಆರಾಧಿಸಲೆಂದೇ ಓಡೋಡಿ ಬಂದಿರುವೆ. ನಿನ್ನ ಮುಖ ದರ್ಶನ ನೋಡಲೇ ಹೃದಯ ತವಕಿಸಿದೆ. ಹಲ್ಲೇಲೂಯಾ, ನೀ ಬೇಕು ನನ್ನೇಸುವೆ, ನೀ ಬೇಕು ನನ್ನೇಸುವೆ. ಹಲ್ಲೇಲೂಯಾ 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 ಹಲ್ಲೇಲೂಯಾ. ಪರಲೋಕದಲ್ಲಿ ನಿನ್ನ ಬಿಟ್ಟರೆ ಮತ್ಯಾರು ನನಗಿಲ್ಲಯ್ಯ, ಇಹಲೋಕದಲ್ಲಿ ನಿನ್ನನಲ್ಲದೆ ಇನ್ಯಾರನ್ನು ಬಯಸುವುದಿಲ್ಲ. ಪರಲೋಕದಲ್ಲಿ ನೀನಿಲ್ಲದೆ ನನಗೆ ಯಾರು ಇಲ್ಲ ದೇವಾ, ಈ ಭೂಲೋಕದಲ್ಲಿ ನೀನಿಲ್ಲದೆ ಮತ್ತೆ ಯಾರಪ್ಪ ನಮಗೆ ಗತಿ. ನೀನೇ ಯೇಸು ರಾಜ, ನೀನೇ ನನ್ನ ದೇವರು, ನೀನೇ ನಮ್ಮನ್ನ ಆರಿಸಿದ ದೇವರು, ನೀವೇ ನಮ್ಮನ್ನ ಹುಡುಕಿ ಬಂದಂತ ದೇವರು. ಸರ್ವವಲ್ಲಭನೇ, ಸರ್ವವಲ್ಲಭನೇ, ಸರ್ವವ್ಯಾಪ್ತಿಯೇ ನಮ್ಮ ದೇವರೇ, ನಿಮಗೆ ಮಹಿಮೆ ಅಪ್ಪ, ಸ್ತೋತ್ರ ಅಪ್ಪ. ಹಲ್ಲೇಲೂಯಾ, ವಂದನೆ ಅಪ್ಪ, ರಾಜಾದಿರಾಜನೇ ನಿಮಗೆ ಸ್ತೋತ್ರ. ಪರಲೋಕದಲ್ಲಿ ನಿನ್ನ ಬಿಟ್ಟರೆ ಮತ್ಯಾರು ನನಗಿಲ್ಲಯ್ಯ,
ಇಹಲೋಕದಲ್ಲಿ ನೀನು ಇಲ್ಲದೆ ಇನ್ಯಾರು ನನಗಿಲ್ಲಯ್ಯ. ಸ್ತುತಿಯು ಘನವು ಸ್ತೋತ್ರವು ಎಲ್ಲ ಮಹಿಮೆಯು ನಿಮಗೆ ರಾಜ. ಸ್ತುತಿಗನ ಮಹಿಮೆ ಸ್ತೋತ್ರವು ಎಲ್ಲ ಮಹಿಮೆಯು ನಿಮಗೆ. ಆತ್ಮದಿಂದ ತುಂಬಿ ಸತ್ಯಕ್ಕೆ ತಕ್ಕ ಹಾಗೆ ಆರಾಧಿಸುವೆ. ಆತ್ಮದಿಂದ ತುಂಬಿ ಸತ್ಯಕ್ಕೆ ತಕ್ಕ ಹಾಗೆ ಆರಾಧಿಸುವೆ. ನಿನ್ನ ಸನ್ನಿಧಿಗೆ ಬರುವೆ. ರಾಜಾದಿರಾಜನ ಕಡೆಗೆ ಎರಡೂ ಕೈಗಳನ್ನು ಮೇಲಕ್ಕೆತ್ತಿ, ಹೌದು, ನಮ್ಮ ಕೈಗಳನ್ನು ಬಲಪಡಿಸುವ ದೇವರು, ನಮ್ಮ ಜೀವನದ ಮಾರ್ಗದಲ್ಲಿ ಇರುವಂಥ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸೋಣ. ಯಾಕೆ ಅಂದರೆ ಆತನ ಹಾಗೆ ಪ್ರೀತಿಸುವರು ನಮಗೆ ಯಾರೂ ಇಲ್ಲ. ಅವರೇ ನಮ್ಮನ್ನು ಪ್ರೀತಿಸುವ ದೇವರು, ಅವರೇ ನಮ್ಮನ್ನು ಪ್ರೀತಿಸುವ ದೇವರು, ಅವರೇ ನಮಗಾಗಿ ರಕ್ತ ಚೆಲ್ಲಿದ ಯೇಸು, ಅವರೇ ನಮ್ಮನ್ನು ಎಲ್ಲ ವೇಳೆಯಲ್ಲೂ ಸಂತೈಸಿದ ಕರ್ತನು. ಆ ಕರ್ತನಿಗೆ ಸ್ತೋತ್ರ ಮಾಡು, ಕರ್ತನಿಗೆ ಸ್ತುತಿಸೋಣ. ನಿನ್ನ ಹಾಗೆ ಪ್ರೀತಿಸುವರು ಯಾರು ಇಲ್ಲ ಯೇಸುವೆ. ಈ ಕೈಗಳ ಒಡ್ಡಿ ಅನುದಿನವು ಬೇಡುತ್ತಿರುವೆ ರಾಜ, ರಾಜ. ರಾಜ ನಿನ್ನ ಹಾಗೆ ಪ್ರೀತಿಸುವರು ಯಾರು ಇಲ್ಲ ಏಸಯ್ಯ. ಈ ಕೈಗಳ ಒಡ್ಡಿ ಅನುದಿನವು ಬೇಡುತ್ತಿರುವೆ ರಾಜ. ಒಣನೆಲವು ನೀರಿಗಾಗಿ ಹೇಗೋ ಹಾಗೆ ಅಪ್ಪ, ಒಣನೆಲವು ನೀರಿಗಾಗಿ ಹೇಗೋ ಹಾಗೆಯೇ ನನ್ನ ಆತ್ಮವು ನಿಮಗಾಗಿ ತವಕ ಪಡುತ್ತಿದೆ. ನನ್ನ ಆತ್ಮವು ನಿಮಗಾಗಿ ತವಕ ಪಡುತ್ತಿದೆ. ಪರಿಶುದ್ಧವಾದ ಪರಲೋಕದ ತಂದೆಯು ನಮ್ಮ ಸ್ತುತಿ ಸ್ತೋತ್ರವನ್ನು ಕೇಳಿ ನಮ್ಮ ಆರಾಧನೆಗೆ ಉತ್ತರ ಕೊಟ್ಟಂತ ದೇವರು, ನಮಗೆ ಬಿಡುಗಡೆ ಕೊಟ್ಟಂತ ದೇವರು, ಜಯವನ್ನ ಕೊಟ್ಟಂತ ದೇವರು, ಯೆಹೋವಾ ನಿಶ್ಚಯ ಆಗಿರುವಂತ ದೇವರು, ಯೆಹೋವಾ ರಾಪ ನಮಗೆ ಆರೋಗ್ಯ ಕೊಟ್ಟಂತ ದೇವರಿಗೆ, ಆತನಿಗೆ ನಮ್ಮ ಹೃದಯ ಪೂರ್ವಕವಾಗಿ ಕೈಗಳನ್ನು ತಟ್ಟುತ್ತಾ ಆತನ ನಾಮವನ್ನ ಕೀರ್ತಿಸೋಣ. ಆತನಿಗೆ ಮಾಕಿನ ಅಪ್ಪ, ನೀವು ನಮ್ಮನ್ನು ಆರಾಧನೆಯಲ್ಲಿ ನಡೆಸಿದಕ್ಕಾಗಿ, ಸ್ತುತಿ ಸ್ತೋತ್ರದಲ್ಲಿ ನಡೆಸಿದಕ್ಕಾಗಿ, ನಿಮ್ಮ ನಾಮ ಮಹಿಮೆಯಾಗಿದ್ದಕ್ಕಾಗಿ ಎಲ್ಲ ಘನತೆ ನಿಮಗೆ ಅಪ್ಪ, ಎಲ್ಲ ಗೌರವವು ನಿಮಗೇ ಮಹಿಮೆ ಆಗಲಪ್ಪ. ನಿನ್ನ ಸನ್ನಿಧಿಯಲ್ಲಿರುವರು ಭಾಗ್ಯವಂತರು, ನಿಮ್ಮನ್ನು ಹುಡುಕುವರು ಭಾಗ್ಯವಂತರು, ನಿಮ್ಮನ್ನು ಸ್ತುತಿಸುವರು ಭಾಗ್ಯವಂತರು. ಅವರ ಜೀವನದಲ್ಲಿ ನೀನು ಆಶ್ರಯ ದುರ್ಗವಾಗಿದೆ, ನೀನು ಅವರ ಜೀವನದಲ್ಲಿ ಆಶ್ರಯ ಗಿರಿಯಾಗಿದೆ. ಅನೇಕರ ಜೀವನದಲ್ಲಿ ಆಶ್ರಯ ದುರ್ಗವಾಗಿದೆ. ನನ್ನ ಜೀವನದಲ್ಲಿ ನೀನು ಆಶ್ರಯ ದುರ್ಗವಾಗಿದ್ದಕ್ಕಾಗಿ ಸ್ತೋತ್ರ. ನನ್ನನ್ನು ಬಲಪಡಿಸಿದಕ್ಕಾಗಿ, ನಮ್ಮೆಲ್ಲರನ್ನು ಬಲಪಡಿಸಿದಕ್ಕಾಗಿ. ನಮ್ಮ ದೇಶದಲ್ಲಿ ನಿಮ್ಮ ಆತ್ಮನ ಕಾರ್ಯಗಳು ನಡೆಯಲಿ, ನಿಮ್ಮ ಕ್ರಿಯೆಗಳು ನಡೆಯಲಿ, ನಿಮ್ಮ ಅದ್ಭುತಗಳು ನಡೆಯಲಿ. ನಿಮ್ಮ ಕರ್ತನೇ ಪ್ರಸನ್ನತೆ ಎಲ್ಲ ಕಡೆಯಲ್ಲಿ ಸುರಿಯಲಪ್ಪ. ಅನೇಕ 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 ಜನರು ರಕ್ಷಣೆಗೆ ಬರಲಿ. ಹಾಗೆಯೇ ನೀವು ಮಾಡಿರಿ. ನಿಮ್ಮ ನಾಮ ಮಾತ್ರ ಮಹಿಮೆಯಾಗಲಿ. ನೀನು ಸ್ತುತಿಗಳ ಮಧ್ಯದಲ್ಲಿ ವಾಸ ಮಾಡುವ ದೇವರು, ಸ್ತುತಿಗೆ ಪಾತ್ರನಾಗಿರುವಂಥ ದೇವರು, ನೀನೇ ಒಳ್ಳೆಯ ಕರ್ತನಾಗಿದೆ. ಈ ಸುಂದರ ಸಮಯವು, ಈ ಸುಂದರ ಆರಾಧನೆಯು ನಿಮ್ಮ ನಾಮ ಮಹಿಮೆಗಾಗಿ ಮಾಡಲಿಕ್ಕೆ ಸಹಾಯ ಮಾಡಿದೆಲ್ಲ ಸಹಾಯಕ್ಕಾಗಿ ಸ್ತೋತ್ರ. ಆತ್ಮರೇ ಕಾರ್ಯ ಮಾಡಿದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೆನ್.